ಈ ತ್ರಿದೋಷದಲ್ಲಿ ವಾತ ಅನ್ನೋದು ಬಹಳ ಇಂಪಾರ್ಟೆಂಟ್. ವಾಯು ಅಂತ ನಾವೇನು ಕರೀತೀವಿ. ನೆಟ್ಟಿಗೆ ತೆಗೆದಾಗ ಏನಾಗುತ್ತೆ, ಅಲ್ಲಿರೋ ಅಂತಹ ಪ್ರಾಣ ರಿಲೀಸ್ ಅಂದರೆ ಎನರ್ಜಿ ರಿಲೀಸ್ ಆಗುತ್ತೆ. ಪ್ರಾಣ ಇಸ್ ಈಕ್ವಲ್ ಟು ಎನರ್ಜಿ. ಅದೇ ನೀವು ನೋಡಿರ್ಬೋದು ಹಳ್ಳಿ ಕಡೆ ಹೆಣ್ಮಕ್ಳು ನಿನ್ನ ಮನೆ ಇದಾಗ ಅದಾಗ ಅಂಥೇಳಿ ನೆಟ್ಟಿಗೆ ತೆಗಿತಾರೆ. ಮಂಗಳವಾರ ಶುಕ್ರವಾರ ಕೆಲವು ಕಡೆ ಶನಿವಾರ ನೀವು ಚೌಲ ಮಾಡಿಸ್ಬಿಡಿ ಶೇವ್ ಮಾಡಿಸ್ಬಿಡಿ ಅಂತೆಲ್ಲ ಹೇಳ್ತಾರೆ. ಯಾಕೆಂದರೆ ಅದರಲ್ಲಿ ನಮ್ಮ ಇನ್ಫಾರ್ಮೇಷನ್ ಡಿ ಎನ್ ಎ ಮಟ್ಟದ ಇನ್ಫಾರ್ಮೇಷನ್ ಇರುತ್ತೆ. ನೆಟ್ಟಿಗೆ ತೆಗೆಯೋದ್ರಿಂದ ನಮ್ಮ ಜಾಯಿಂಟ್ಸ್ ವೀಕ್ ಆಗುತ್ತೆ ಅನ್ನೋ ಒಂದು ಈ ಅರ್ಧ ತಿಳಿದವರ ನಂಬಿಕೆ ಇದೆ. ನೆಟ್ಟಿಗೆ ತೆಗೆದಾಗ ಏನಾಗುತ್ತೆ, ನಮ್ಮಲ್ಲಿ ನಿಮಗೆ ಗೊತ್ತಿರ್ಬೋದು ತ್ರಿದೋಷಗಳಿಂದ ನಮಗೆ ರೋಗಗಳು ಬರುತ್ತೆ ಅಂತ ಹೇಳ್ತಾರೆ. ಈ ತ್ರಿದೋಷದಲ್ಲಿ ವಾತ ಅನ್ನೋದು ಬಹಳ ಇಂಪಾರ್ಟೆಂಟ್. ವಾಯು ಅಂತ ನಾವೇನು ಕರೀತೀವಿ, ಅದರಲ್ಲಿ 5 ವಾಯುಗಳಿದೆ. ನಾವು ಶ್ವಾಸ ತಗೊಳ್ಳೋದು ಕೂಡ ಆ ವಾಯುನೇ, ಪ್ರಾಣ ಅಂತ ನಾವು ಹೇಳ್ತೀವಿ. ಸೊ ಈ ಜಾಯಿಂಟ್ಗಳಲ್ಲಿ ಮಧ್ಯದಲ್ಲೆಲ್ಲ ವಾತ ಕೂತಿರುತ್ತೆ, ಅಂದರೆ ವಾಯು ಕೂತಿರುತ್ತೆ. ಅದರಲ್ಲಿ ಬೇಸಿಕಲಿ ನಮ್ಮ ಪ್ರಾಣದ ಗಂಟುಗಳು, ಈ ನಮ್ಮ ಅನಾಟಮಿಕಲಿ ಜಾಯಿಂಟ್ಸ್ ಇದೆಯಲ್ಲ ಅಲ್ಲಿ ಕೂಡ ಕೂತಿರುತ್ತೆ. ನೆಟ್ಟಿಗೆ ತೆಗೆದಾಗ ಏನಾಗುತ್ತೆ, ಅಲ್ಲಿರೋ ಅಂತಹ ಪ್ರಾಣ ರಿಲೀಸ್ ಅಂದರೆ ಎನರ್ಜಿ ರಿಲೀಸ್ ಆಗುತ್ತೆ. ಪ್ರಾಣ ಇಸ್ ಈಕ್ವಲ್ ಟು ಎನರ್ಜಿ. ಅದಕ್ಕೆ ನಾವು ಹೇಳೋದು, ಯಾರೋ ಒಂದು ಮಗು ಹುಟ್ಟಿದಾಗ ಅದಕ್ಕೆ ದೇವರು ಪ್ರಾಣ ಕೊಟ್ಟಿದ್ದಾನೆ, ಯಾರೋ ವೃದ್ಧರು ಹೋದಾಗ ಆ ಪ್ರಾಣ ಹೋಯಿತು ಅಂತೀವಿ. ನಾವು ಜೀವದ ಬಗ್ಗೆ ಮಾತಾಡೋದಿಲ್ಲ ಇಲ್ಲೋ, ಅಂದರೆ ಪ್ರಾಣ ಬಂತು ಪ್ರಾಣ ಹೋಯಿತು. ಸೊ ಪ್ರಾಣ ಬಹಳ ಇಂಪಾರ್ಟೆಂಟು. ಆ ಪ್ರಾಣ 5 ನಾವು ಪಂಚಪ್ರಾಣ ಅಂತ ಕರಿತೀವಿ, ನನ್ನ ಪ್ರಿಯತಮನನ್ನ ಪಂಚಪ್ರಾಣ ಅಂತೀವಿ. 5 ಥರದ ಪ್ರಾಣಗಳು ಅಂದರೆ 5 ಥರದ ವಾತಗಳಾಗಿ ನಮ್ಮಲ್ಲಿ ಅದು ವಿಕೃತ ಆದಾಗ ದೋಷ ಆಗುತ್ತೆ. ಶರೀರಕ್ಕೆ ಹೋದ ತಕ್ಷಣ ಅದು ವಿಕೃತವೇ, ಯಾಕಂದರೆ ಪ್ಯೂರ್ ಫಾರ್ಮಲ್ಲಿ ಇರೋದಿಲ್ಲ. ಸೊ ಆ ವಿಕೃತವಾದಂತಹ ಪ್ರಾಣ ವಾತದ ರೀತಿಯಲ್ಲಿ ಬೇರೆ ಬೇರೆ ಜಾಯಿಂಟ್ಸಲ್ಲಿ ಕೂತಿರುತ್ತೆ. ಸೊ ಬೇಸಿಕಲಿ ದೇ ಆರ್ ಎನರ್ಜಿ ಪ್ಯಾಕೆಟ್ಸ್, ಆ ಎನರ್ಜಿ ಹೋಗಿ ಒಳಗಡೆ ಇರುತ್ತೆ. ಮಾಡ್ರನ್ ಸೈನ್ಸ್ ಕೂಡ ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ ಎರಡಕ್ಕೂ ಎನರ್ಜಿಯನ್ನೇ ಬಳಸುತ್ತೆ, ಅಂದರೆ ಎಲೆಕ್ಟ್ರಾನಿಕ್ಸ್ನನ್ನೇ ಬಳಸುತ್ತೆ. ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಾನ್ಸ್ ಇದೆಯಲ್ಲ ನಮ್ಮ ಆಟಮ್ ಸುತ್ತು ತಿರುಗುವಂತಹ ಎಲೆಕ್ಟ್ರಾನ್ಸ್, ಅದನ್ನು ನಾವು ಶಕ್ತಿಯಾಗಿ ಪವರ್ ಆಗಿ ನೋಡಿದಾಗ ಅದು ಎಲೆಕ್ಟ್ರಿಸಿಟಿ ಆಗುತ್ತೆ. ಅದನ್ನು ನಾವು ಇನ್ಫಾರ್ಮೇಷನ್ ಅಂತ ನೋಡಿದಾಗ ಅದು ಎಲೆಕ್ಟ್ರಾನಿಕ್ಸ್ ಆಗುತ್ತೆ. ಬೋತ್ ಡೀಲ್ ವಿತ್ ಎಲೆಕ್ಟ್ರಾನ್ಸ್. ಹಾಗೆ ಇಲ್ಲಿರುವಂತಹ ನಮ್ಮ ಎನರ್ಜಿ ಪ್ಯಾಕೆಟ್ಸ್ ಇದೆಯಲ್ಲ ಅದು ಇನ್ಫಾರ್ಮೇಷನ್ ಪ್ಯಾಕೆಟ್ಸ್ ಕೂಡ ಹೌದು. ನಮ್ಮಲ್ಲಿ ಎರಡು ಬೇರೆ ಮಾಡೇ ಇಲ್ಲ ಅವರು. ಎಲೆಕ್ಟ್ರಾನ್ಸ್ ಎಲೆಕ್ಟ್ರಿಕಲ್ ಎನರ್ಜಿ ಬೇರೆ, ಯುನೋ ಇನ್ಫಾರ್ಮೇಷನ್ ಎನರ್ಜಿ ಬೇರೆ, ಆ ಥರ ಮಾಡಿಲ್ಲ. ಎನರ್ಜಿ ಇಸ್ ಎನರ್ಜಿ, ಶಕ್ತಿ ಅಂದರೆ ಶಕ್ತಿ. ಶಕ್ತಿಯಲ್ಲಿ ಜ್ಞಾನವೂ ಅಡಗಿದೆ, ಇನ್ಫಾರ್ಮೇಷನ್ನೂ ಅಡಗಿದೆ ಅಂತ ಹೇಳಿ ನಮ್ಮವ್ರು ನಂಬಿದ್ದಾರೆ, ಅವ್ರಿಗೆ ಗೊತ್ತಿದೆ. ಸೊ ನೆಟ್ಟಿಗೆ ತೆಗೆದಾಗ ಯೂಶಲಿ ನೀವು ನೋಡಿರ್ಬೋದು ಹಳ್ಳಿ ಕಡೆ ಹೆಣ್ಮಕ್ಳು ನಿನ್ನ ಮನೆ ಇದಾಗ ಅದಾಗ ಅಂಥೇಳಿ ನೆಟ್ಟಿಗೆ ತೆಗಿತಾರೆ. ಅಂದರೆ ಕೆಟ್ಟದನ್ನು ಹೇಳ್ತಾ ನಾವು ನೆಟ್ಟಿಗೆ ತೆಗೆದರೆ ಆ ಎನರ್ಜಿ ನಿಮ್ಮೊಳಗೆ ಬಂದು ನಿಮ್ಮನ್ನು ಆಕ್ರಮಣ ಮಾಡುತ್ತೆ. ಯಾರು ವೀಕ್ ಮೈಂಡೆಡ್, ಎಲ್ರಿಗೂ ಅಲ್ಲ ವೀಕ್ ಮೈಂಡೆಡ್. ನೋಡಿ, ಇವೆಲ್ಲ ಪದ್ಧತಿಗಳು ಬಂದಿದ್ದು ವೆನ್ ಲೈಫ್ ವಾಸ್ ವೆರಿ ಇನ್ನೋಸೆಂಟ್, ವೆನ್ ಲೈಫ್ ವಾಸ್ ವೆರಿ ಸಿಂಪಲ್. ಈಗಿನವ್ರಿಗೇನು ಆಗಲ್ಲ, ಅಂದರೆ ಈಗ ಆ ಪದ್ಧತಿ ಬೇಕಿಲ್ಲ. ಅದೇ ತರಹ ನೆಟ್ಟಿಗೆ ತೆಗಿಬೇಕಾದ್ರೆ ಹಿಂದಿಲಿ ಹೇಳ್ತಾರೆ ಬಲಯ್ಯ ಅಂತ. ಹೀಗಂದು ಏ ಹಿಂಗಂತಾರೆ ಹಿಂಗಂತಾರೆ, ಅಯ್ಯೋ ಎಷ್ಟು ಸುಂದರವಾಗಿದೆ, ನನ್ನ ದೃಷ್ಟಿನೇ ನಿನಗೆ ಬಂದ್ಬಿಡುತ್ತೇನೋ ಅಂತ. ಅಥವಾ ಆಗ ಬುಕ್ಕಿನೋ ಮಾರಿಕಣ್ಣು ಆ ಕಣ್ಣು ಈ ಕಣ್ಣು ತಾಯಿ ಕಣ್ಣು ನಾಯಿ ಕಣ್ಣು ಅಂತ ಹೇಳಿ ತೆಗಿತಾರೆ. ಅವಾಗೂ ಸಹ ಅದೇ ಎನರ್ಜಿ ಪ್ಯಾಕೆಟ್ಸ್ ಅನ್ನ ನೋಡಿ. ಎನರ್ಜಿಗೆ ಒಳ್ಳೆಯದು ಕೆಟ್ಟದ್ದು ಏನೂ ಇರಲ್ಲ, ನಾವು ಹೇಗೆ ಅದನ್ನು ಬಳಸ್ಕೋತೀವೋ ನಮ್ಮ ಪ್ರಕಾರ ಅದು ತಿರುಗತ್ತೆ. ಎಲೆಕ್ಟ್ರಿಸಿಟಿ ಹಾಕಿ ನಾವು ನಮ್ಮ ಮನೆಯ ದೀಪ ಬೆಳಗ್ಬೋದು, ಲೈಟ್ ಹಚ್ಬೋದು. ಅದೇ ಒಬ್ಬನಿಗೆ ಎಲೆಕ್ಟ್ರಿಸಿಟಿ ಶಾಕ್ ಕೊಟ್ಟು ಅವನಿಗೆ ಪ್ರಾಣ ತೆಗಿಬೋದು. ಈಗ ಅಮೇರಿಕಾಲೆಲ್ಲ ಗಲ್ಗೇರ್ಸಲ್ಲ, ಅಲ್ಲಿ ಎಲೆಕ್ಟ್ರಿಕ್ ಚೇರ್ ಮೇಲೆ ಕೂಡಿಸ್ತಾರೆ, ಅದೇ ಎಲೆಕ್ಟ್ರಿಸಿಟಿ. ಎಲ್ಲಿ ಗೊತ್ತಿಲ್ಲದೆ ನಾವು ಯಾರಿಗಾದ್ರು ಯಾರ ಬಗ್ಗೆನೋ ನಾವು ಕೆಟ್ಟ ಚಿಂತನೆ ಮಾಡಿಬಿಡ್ತೀವಿ ಅಂತ ಹೇಳಿ ನೆಟ್ಟಿಗೆ ತೆಗಿಬೇಡ ಅಂತ ಹೇಳಿದ್ದಾರೆ. ಅದೇ ನೀವು ಶೌರಿಕನ ಅಂಗಡಿಗೆ ಹೋಗಿ, ಅಲ್ಲಿ ಎಷ್ಟು ನೆಟ್ಟಿಗೆ ತೆಗಿತೀರೋ ಅಷ್ಟು ಒಳ್ಳೆಯದು. ಯಾಕೆ, ಈ ಕೂದಲು ನೆಟ್ಟಿಗೆ ಆಗಲಿ ಅಥವಾ ಚೌರ ಮಾಡೋದು ದಾಡಿ ಮಾಡೋದು ಇವೆಲ್ಲವೂ ಲಾಸ್ ಆಫ್ ಎನರ್ಜಿ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಮಂಗಳವಾರ ಶುಕ್ರವಾರ ಕೆಲವು ಕಡೆ ಶನಿವಾರ
ನೀವು ಚೌಲ ಮಾಡಿಸ್ಬಿಡಿ, ಶೇವ್ ಮಾಡಿಸ್ಬಿಡಿ ಅಂತೆಲ್ಲ ಹೇಳ್ತಾರೆ. ಯಾಕೆಂದರೆ ಅದರಲ್ಲಿ ನಮ್ಮ ಇನ್ಫಾರ್ಮೇಷನ್, ಡಿ ಎನ್ ಎ ಮಟ್ಟದ ಇನ್ಫಾರ್ಮೇಷನ್ ಇರುತ್ತೆ, ಅದೆಲ್ಲ ಕಳ್ಕೊಳ್ಳೋಕ್ಕೆ ಕೆಲವು ದಿನಗಳಾಗಲಿ ಕೆಲವು ಜಾಗಗಳಾಗಲಿ ನೇಮಕ ಮಾಡಿದ್ದಾರೆ. ಅಲ್ಲೇ ಎಷ್ಟು ಬೇಕಾದ್ರೆ ನೆಟ್ಗೆ ತೆಗಿಬೋದು. ನೀವು ಶೌರಿಕನ ಅಂಗಡಿಗೆ ಹೋಗಿ ಅವ್ನು ಕೇಳ್ತಾನೆ, ಸರ್ ನಿಮ್ಮ ನೆಟ್ಗೆ ತೆಗೆದುಬಿಡ್ಲಾ, ಕೂತ್ಕೆ ಎಲ್ಲ ಹಿಂಗೆ ಅನ್ಸೈಂಟಿಫಿಕ್ ಅದು. ಆದರೂ ಅದೆಲ್ಲ ಅಲ್ಲಿ ಮಾಡಬಹುದು. ಸೊ ಹಾಗೆ ಎಲ್ಲ ಕಡೆ ಮಾಡಬೇಡಿ ಅಂತ ಹೇಳಿಲ್ಲ. ಬೇಸಿಕ್ಲಿ ಅದನ್ನು ಉಪಯೋಗ ಮಾಡೋಕ್ಕೆ ನಮಗೆ ಬರದೇ ಇರೋ ಕಾರಣದಿಂದ ಅದನ್ನು ನಿಷೇಧ ಮಾಡಿಬಿಟ್ರು. ಬಟ್ ಈ ನಮ್ಮ ವಿಡಿಯೋ ಮೂಲಕ ನಾವು ನಮ್ಮ ವೀಕ್ಷಕರಿಗೆ ತಿಳಿಸೋಣ, ಈಗ ಅಷ್ಟು ಇನ್ನೋಸೆಂಟಾಗಿ ಯಾರೂ ಇಲ್ಲ, ಒಂದು 5 ವರ್ಷದ ಮಗು ಕೂಡ ಅಷ್ಟು ಇನ್ನೋಸೆಂಟ್ ಇಲ್ಲ. ಆದರೆ ಹಿಂದಿನ ಕಾಲದಲ್ಲಿ ಆ ಥರ ಎನರ್ಜಿ ಒಬ್ಬರಿಗೆ ತಾಕ್ಬಿಡೋದು, ಈಗ ನನ್ನ ಪ್ರಕಾರ ಅವೆಲ್ಲ ಇಲ್ಲ. ನೋಡಿ, ಇದ್ರ ಬಗ್ಗೆ ಬಹಳ ದೀರ್ಘವಾದಂತಹ ಸೈಂಟಿಫಿಕ್ ರಿಸರ್ಚ್ ನಮಗೆ ನಡೆದಿದೆ. ನೆಟ್ಗೆ ತೆಗೆಯೋದ್ರಿಂದ ನಮ್ಮ ಜಾಯಿಂಟ್ಸ್ ವೀಕ್ ಆಗುತ್ತೆ ಅನ್ನೋ ಒಂದು ಈ ಅರ್ಧ ತಿಳಿದವರು ನಂಬಿಕೆ ಇದೆ. ನಂಬಿಕೆ ನಂಬಿಕೆನೇ, ನಂಬಿಕೆ ಮೀನ್ಸ್ ಐ ಡೋಂಟ್ ನೋ ಅಲ್ವಾ. ಹೇಗೆ ಈ ಎನರ್ಜಿ ಪ್ಯಾಕೆಟ್ಸಿಂದ ಬೇರೆಯವರಿಗೆ ನಾವು ನುಕ್ಸಾನ್ ಮಾಡಬಹುದು ಅನ್ನೋ ಒಂದು ತಿಳಿವಳಿಕೆ ಇಲ್ವೋ, ಹಾಗೆ ಇದು ವೀಕ್ ಆಗುತ್ತೆ ಅನ್ನೋದು ಅಷ್ಟೇ ತಿಳಿವಳಿಕೆ ಇಲ್ಲದೇ ಇರೋವಂಥ ವಿಷಯ. ಯಾಕೆಂದರೆ ಸೈಂಟಿಫಿಕ್ಕಾಗಿ ಒಂದು ವ್ಯಕ್ತಿ, ನಾನು ಅವನ ಹೆಸರು ನೆನಪು ಬರ್ತಾ ಇಲ್ಲ, ಅವನ್ನ 40 ವರ್ಷ ದಿನ ನೆಟ್ಗೆ, ಅವನು ಡಾಕ್ಟ್ರು, 40 ವರ್ಷ ದಿನ ಮೋರ್ ದೆನ್ 50 ಟೈಮ್ಸ್, 50ಕ್ಕೂ ಹೆಚ್ಚು ಸಾರಿ ನೆಟ್ಗೆ ತೆಗೆದು ಅವನ್ನ ತಾನೇ ಅಬ್ಸರ್ವ್ ಮಾಡಿಕೊಂಡ, ನನ್ನ ಜಾಯಿಂಟ್ಸ್ ವೀಕ್ ಆಗತ್ತಾ ಅಂತ ಹೇಳಿ. ವೀಕ್ ಏನೂ ಆಗಲಿಲ್ಲ. ಸೊ ಹಾಗಾಗಿ ಅಲ್ಲಿ ನೀವು ಹೇಳೋದ್ರಲ್ಲಿ ಇನ್ನೂ ಒಂದು ಪಾಯಿಂಟ್ ಇದೆ. ನೆಟ್ಗೆ ನಾವು ಯಾಕೆ ತೆಗಿಬಾರ್ದು ಅಂತಂದರೆ, ನಮ್ಮದು ಯಾವುದೋ ಗೊತ್ತಿಲ್ಲದೆ ಇರೋವಂತಹ ಒಂದು ಟೆನ್ಷನ್ನ ರಿಲೀಫ್ ಮಾಡೋಕ್ಕೆ, ನಾವು ಯಾವುದೋ ಒಂದು ಸ್ಟ್ರೆಸ್ಫುಲ್ ಆಗಿದ್ದಾಗ ನೆಟ್ಗೆ ತೆಕ್ಕೋತೀವಿ. ಹಿಂಗಾಗ್ಬೋದಾ ಹಂಗಾಗ್ಬೋದಾ ಅಂದರೆ ಆ ಕ್ಷಣಕ್ಕೆ ನೀವು ಅಪ್ರಜ್ಞಾವಂತರಾಗಿರ್ತೀರ. ಯು ಆರ್ ಅನ್ಕಾನ್ಷಿಯಸ್, ಯು ಆರ್ ಲಾಸ್ಟ್ ಇನ್ ಯುವರ್ ಪ್ರಾಬ್ಲಮ್. ನಿಮ್ಮ ಒಂದು ಸಮಸ್ಯೆಯಲ್ಲಿ ಮುಳುಗೋಗ್ಬಿಡಿ. ಯಾರಾದರೂ ಕೂತ್ಕೊಂಡು ಹಿಂಗೆ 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 ನೆಟ್ಗೆ ತಕ್ಕೊಂಡು ಅಲ್ಲಿ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾನೆ ಅಂತಂದರೆ ಅವನು ಆ ಸಮಸ್ಯೆಯಲ್ಲಿ ಕಳೆದು ಹೋಗಿದ್ದಾನೆ ಅಂತ ಅರ್ಥ. ಅವನಿಗೆ ಪ್ರಜ್ಞೆ ಇಲ್ಲ. ನಾವು ಪ್ರಜ್ಞಾವಂತ ಸಮಾಜ ಮಾಡೋಕ್ಕೆ ಹೊರಟಿರುವಂತಹ ದೇಶ. ಹಾಗಾಗಿ ಕೂಡ ಇದು ಎರಡನೇ ಕಾರಣ. ಭಾಳ ಒಳ್ಳೆಯ ಪ್ರಶ್ನೆ ನಿಮ್ಮದು. ಎರಡನೇ ಕಾರಣ, ನಾವು ನೆಟ್ಗೆ ತೆಕ್ಕೋಬೇಕಾದ್ರೆ ಅನ್ಕಾನ್ಷಿಯಸ್ಲಿ ಯಾವ ಪ್ರಾಬ್ಲಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಅರಿವಿಟ್ಕೊಂಡ್ರೆ ನಮಗೆ ಪ್ರಾಯಶಃ ಆ ಸೊಲ್ಯೂಷನ್ ಸುಲಭ. ಈ ಪ್ರಶ್ನೆ ಬಂದಿದ್ದಕ್ಕೆ ಉತ್ತರ ಏನಂತಂದರೆ, ನೋಡಿ, ಯಾವ ಮನಸ್ಥಿತಿಯಿಂದ ನೀವು ಒಂದು ಪ್ರಾಬ್ಲಮ್ಗೆ ಸಿಕ್ಕಾಕ್ಕೊಂಡ್ರಲ್ಲ, ಅದೇ ಮನಸ್ಥಿತಿ ನಿಮ್ಮನ್ನು ಆ ಪ್ರಾಬ್ಲಮಿಂದ ಹೊರಗೆ ತೆಗೆಯೋಕ್ಕಾಗಲ್ಲ. ಸೊ ಅವಾಗ ಏನಾಗುತ್ತೆ, ನಾವು ಈ ಥರ ಯಾರು ನೆಟ್ಗೆ ತೆಕ್ಕೊಳ್ತಾ ಇರ್ತಾರೋ, ಅಪ್ರಜ್ಞಾವಂತರಾಗಿರ್ತಾರೋ, ಸ್ವಲ್ಪ ಅವ್ರಿಗೆ ಪ್ರಜ್ಞೆ ಬಂದರೆ ದೇ ಶುಡ್ ಅಪ್ರೋಚ್ ಅ ಫ್ರೆಂಡ್ ಆರ್ ಅ ಫಿಲಾಸಫರ್ ಆರ್ ಅ ಗೈಡ್. ಆ ಸಮಯದಲ್ಲಿ ಯಾರೋ ಫ್ರೆಂಡ್ ಹತ್ರ, ಗುರುಗಳ ಹತ್ರ, ದೊಡ್ಡವ್ರ ಹತ್ರ, ತಿಳಿದವ್ರ ಹತ್ರ ಹೋಗಿ ತಮ್ಮ ಸಮಸ್ಯೆ ಹಂಚ್ಕೋಬೇಕು ಅನ್ನೋ ಒಂದು ಸೂಚನೆ ಇದು. ಇಲ್ಲ, ನೆಟ್ಗೆ ತೆಗಿಬೇಕು. ಹೇಗೆ ತೆಗಿಬೇಕು ಅಂತಂದರೆ, ಚೆನ್ನಾಗಿ ಎಣ್ಣೆ ಹಚ್ಚಿ ಪ್ರತಿಯೊಂದು ಜಾಯಿಂಟ್ಗೂ ಎಣ್ಣೆ ಹಚ್ಚಬೇಕು. ಹೇಗೆ ಅಭ್ಯಂಗ ಅಂತ ಹೇಳ್ತಾರೆ. ನಮ್ಮಲ್ಲಿ ಪ್ರತಿ 15 ದಿನಕ್ಕೂ ಒಂದು ಸತಿ ಅಭ್ಯಂಗ ಮಾಡಬೇಕು ಅಂತ, ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು, ಎಣ್ಣೆ ನೀರು ಹಾಕ್ಕೋಬೇಕು ಅಂತ. ಆ ಎಣ್ಣೆ ಹಚ್ಚೋ ಒಂದು ಕ್ರಮ ಇದೆ. ಆ ಎಣ್ಣೆ ಹಚ್ಚಿದಾಗ ಅಲ್ಲಿರುವಂತಹ ಜಾಯಿಂಟ್ಸಲ್ಲಿರುವಂತಹ ವಾತ ಅದು ಆಚೆ ತೆಗೆಯುತ್ತದೆ, ಹೀರುತ್ತೆ. ಅದು ಆಗಲಿಲ್ಲ ಅಂತಂದರೆ, ಆ ಎಣ್ಣೆ ಹಚ್ಚಿ ಅಭ್ಯಂಗ ಸ್ನಾನ ಮಾಡೋಕ್ಕೆ ಮುಂಚೆ ಎಣ್ಣೆ ನೆನಿತೀವಿ ಅಂತಾರೆ ಗೊತ್ತಲ್ಲ ನಿಮಗೆ, 1 ಅವರ್ 2 ಅವರ್ ಎಣ್ಣೆ ನೆಂದ ಮೇಲೆ ನೆಟ್ಗೆ ತೆಗೆದು ಸ್ನಾನ ಮಾಡಬೇಕು. ತೆಗೆಯೋ ಕ್ರಮನೂ ಇದೆ. ಅದಕ್ಕಾಗಿ ನೀವು ನೋಡ್ಬೋದು, ನಮ್ಮ ಜಟ್ಟಿಗಳಿರ್ತಾರಲ್ಲ, ಪೈನ್ ವಾಲ್ವ್ಗಳು, ನೀವು ಯಾವುದೇ ಒಂದು ಗರಡಿ ಮನೆಗೆ ಹೋದರೆ ಅಲ್ಲಿ ಪೈಲ್ವಾನ್ಗಳು ಕೂತ್ಕೊಂಡು ಎಣ್ಣೆ ಹಚ್ಚಿ ಆಮೇಲೆ ವ್ಯಾಯಾಮ ಮಾಡ್ತಾರೆ. ಯಾಕೆಂದರೆ ವ್ಯಾಯಾಮ ಮಾಡಬೇಕಾದ್ರೆ ಎನಿ ಆ್ಯಕ್ಟಿವಿಟಿ ಫಾರ್ ದಟ್ ಮ್ಯಾಟರ್, ಬರೀ ವ್ಯಾಯಾಮ ಒಂದೇ ಅಲ್ಲ, ಸ್ವಿಮ್ಮಿಂಗ್ ಆಗ್ಬೋದು, ಸೈಕ್ಲಿಂಗ್, ಎನಿ ಏನು ಫಿಸಿಕಲ್ ಆ್ಯಕ್ಟಿವಿಟಿ ನಾವು ಮಾಡ್ತೀವೋ ಅದರಿಂದ ವಾತ ಹೆಚ್ಚುತ್ತಾ ಹೋಗುತ್ತೆ, ಒಳಗಡೆ ವಾಯು ಹೆಚ್ಚುತ್ತಾ ಹೋಗುತ್ತೆ. ಅದನ್ನು ನಾವು ನಿವಾರಣೆ ಮಾಡಬೇಕು ಅಂತಂದರೆ ಅಭ್ಯಂಗ, ಎಣ್ಣೆ ಹಚ್ಚಬೇಕು. ಭಾಳ ಸೈಂಟಿಫಿಕ್ ಆಗಿತ್ತು, ನಮ್ಮಲ್ಲಿ ಎಕ್ಸಸೈಸ್ ಮಾಡ್ಬೇಕಾದ್ರೆ ಎಣ್ಣೆ ಹಚ್ಚಿ ಮಾಡಿ ಗರಡಿ ಮನೆಯಲ್ಲಿ, ಅಥವಾ ಅಲ್ಲಿರುವಂತಹ ಮಡ್ಡಿ ಅಂತಾರೆ, ಅದು ಕೂಡ ಕೆಮ್ಮಣ್ಣು ಸೇರಿಸಿ ಮಾಡಿರ್ತಾರೆ. ಅದು ಕೂಡ ನಮ್ಮ ವಾಯು ವಾತವನ್ನು ಉಪಶಮನ ಮಾಡುವಂತಹ ಒಂದು ಗುಣ ಇಟ್ಕೊಂಡಿದೆ. ಸೊ ಈ ಕಲ್ಚರ್ ಹೊರಟೋಗಿದೆ. ಪ್ರಾಯಶಃ ಈ ವಿಡಿಯೋಗಳು ನೋಡಿದ್ರೆ ಅವ್ರಿಗೆ ಅರ್ಥ ಆಗ್ತಾ ಹೋಗ್ಬೋದು, ಓಹೋ ಇದು ವ್ಯರ್ಥವಾಗಿ ಮಾಡಿಲ್ಲ ಅಂತ. ಮಣ್ಣಲ್ಲಿ ಯಾಕೆ ಆಟ ಆಡಬೇಕು ನಾವು, ಎಣ್ಣೆ ಹಚ್ಕೊಂಡು ಮಣ್ಣಲ್ಲಿ ಯಾಕೆ ನಾವು ಉರುಳಬೇಕು ಅಂತಂದರೆ, ನಾವು ಮೈಕಟ್ಟು ಬೆಳೆಸೋಕೆ ಹೋದಾಗ ಈಗ ಬಾಡಿ ಬಿಲ್ಡರ್ಸ್ ಅಂತ ಜಿಮ್ಮಿಗೆ ಹೋಗ್ತಾರೆ,
ಅಲ್ಲಿ ಬಹಳ ಸೈಂಟಿಫಿಕ್ ಅನ್ನೋ ಹೆಸರಲ್ಲಿ ಅವ್ರು ಮಾಡ್ತಾ ಇದ್ದಾರೆ, ಅದೇ ವಾತ ವೃದ್ಧಿ ಆಗುತ್ತೆ. ನೋಡಿ, ಫಾರಿನ್ ಕಂಟ್ರಿಯಲ್ಲಿ ಚಳಿಗಾಲದಲ್ಲಿ ಚಳಿ ಪ್ರದೇಶಗಳಲ್ಲಿ ಮಾಡಿದ್ರೆ ಬೇರೆ ತರಹದ ಅಲ್ಲಿ ವಾತಾವರಣ ಇರೋದ್ರಿಂದ ಮೈಗೆ ಬೇರೆ ಥರ ಎಫೆಕ್ಟ್ ಆಗುತ್ತೆ. ಭಾರತದಲ್ಲಿ ನಮ್ಮಲ್ಲಿ ಉಷ್ಣನೂ ಜಾಸ್ತಿ ಶೀತನೂ ಜಾಸ್ತಿ ಎರಡೂ ಎಕ್ಸ್ಟ್ರೀಮ್ಸ್ ಇರೋದ್ರಿಂದ ಒಂದೊಂದು ಪ್ರದೇಶಕ್ಕೆ ನಮ್ಮ ಆಯುರ್ವೇದ ತಜ್ಞರು ಹಿಂದಿನ ಕಾಲದಲ್ಲಿ ನೀವು ವ್ಯಾಯಾಮ ಮಾಡಬೇಕು ಅಂದರೆ ಈ ಥರ ದಿಸ್ ಇಸ್ ದ ಬೆಸ್ಟ್ ಅಂತ ಹೇಳಿ ಎಷ್ಟೋ ಏನು ಹೇಳ್ತೀರ ಒಂದು ವಿಧಾನ, ಒಂದು ಮೆಥಡ್ಸ್. ಎರಡನೇದು ಈವನ್ ಎಕ್ಸಸೈಸ್ ಟೈಪ್ಸ್ ಕೂಡ ಬೇರೆ ಬೇರೆ ಥರ ಮಾಡಿದ್ದಾರೆ. ಸೊ ಭಾರತಕ್ಕೆ ಇದು ನಮ್ಮ ಮೈಕಟ್ಟಿಗೆ, ನಮ್ಮ ಜೀನ್ಸ್ ಕೂಡ ನಾವು ನೋಡಬೇಕಾಗತ್ತೆ, ನಮ್ಮ ಮೈಕಟ್ಟಿಗೆ ಎಣ್ಣೆ ಹಚ್ಚು ಗರಡಿ ಮನೆಯಲ್ಲಿರುವಂತಹ ಮಡ್ಡಿಯಲ್ಲಿ ಹೊರಳಾಡೋದೇ ಬೆಸ್ಟ್.